ಸೌಬಲರಾಜ ಶಕುನಿ, ನೀನು 99 ಮಂದಿ ಸಹೋದರಿಗೆ ಮಾಡಿದ ಶಪಥವೇನಾಯಿತು? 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 ಈ ಸೌಬಲ ರಾಜ ಶಕುನಿ ಆಶ್ವಾಸನೆಗಳನ್ನು ಹವೆ ಹೇಳದ ಮಾಡುತ್ತೇನೆ. ಏಕೆ ಏಕೆ ಕುಕ್ಷಿ ಬಗೆವ ಕುಹಕ ಕಂಠದ ಕರ್ಕಶಯ ಕೇಕೆ? ಏನೀ ಪ್ರಣಯಾಗ್ನಿ ಜೋಲೆಯನ್ನು ಪ್ರಚೋದನೆಗೈಸುವ ಪ್ರಪಂಚ ಮಾರುವ ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ಮಾರ್ತ, ದುರ್ಜಾತ, ದುರುಳ ದುರ್ಯೋಧನನೇ ಕೇಳು. ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರು ಆದ ನನ್ನನ್ನು, ನನ್ನ ಜನ್ಮದಾತನನ್ನು, ನನ್ನ 99 ಮಂದಿ ಹತಭಾಗ್ಯ ಸೋದರರನ್ನು ನಿನ್ನ ಕಗ್ಗತ್ತಲೆಯ ಕಾರಾಗೃಹದ ವಾಸದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಕಡು ಶಿಕ್ಷೆ ಸ್ಮರಿಸಿಕೊಂಡರೆ ನನ್ನ ದೇಹವೇ ನಡುಗುತ್ತಿರುವುದು. ನನ್ನ ಗುಂಡಿಗೆ ಹೆದರುತ್ತಿರುವುದು. ನನ್ನ ಕೈಕಾಲುಗಳು ಕಂಪಿಸುತ್ತಿರುವ ದುರ್ಯೋಧನ. ಅಂದು ನೀನು ನೀಡುತ್ತಿದ್ದ ಒಂದು ಹಿಡಿ ಅನ್ನ, ಒಂದು ಒಳಲು ನೀರನ್ನು ನನ್ನ ದುರ್ದೈವ್ಯದ ಬಗ್ಗೆ ಸೋದರರು ಆ ಹಿಡಿ ಕೂಳನ್ನು ತಿನ್ನದೆ ನನಗರ್ಪಿಸಿ ನನ್ನ ಶ್ವಾಸದಲ್ಲಿ ಉಸಿರು ಬತ್ತದ ನಿನ್ನ ಮೇಲಿನ ಛಲವನ್ನು ತೀರಿಸಲೆಂದು ಅವರೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಸತ್ತರು. ದುರ್ಯೋಧನ ಸತ್ತರು. ಆ ದಾರುಣ್ಯ ದೃಶ್ಯವು ಈ ಶಕುನಿಯ ಸ್ಮೃತಿ ಪಟಲದಲ್ಲಿ ಹಳಿಯದೆ ಉಳಿದು ನಿರಂತರ ಬಡವಾಗ್ನಿಯಲ್ಲಿ ಬಳಲಿ ಬೆಂದು ಒಂದು ಕೃಶವಾಗಿರುವ ಈ ಸೌಬಲ ರಾಜ ಶಕುನಿಯ ದೇಹವನ್ನು ಅಣು ಅಣುವಾಗಿ ಕತ್ತರಿಸಿದರು. ಸೇಡಿಗೆ ಸೇಡು, ಪ್ರತಿಕಾರಕ್ಕೆ ಪ್ರತಿಕಾರ, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಮಾತು ಮತ್ತಾವುದನ್ನು ಆಲಿಸಲು ಅಸಾಧ್ಯವಾಗದೆ ದುಷ್ಟ ದುರಿವಿಧಿ ಅಟ್ಟಾಸದಿಂದ ಮದವೇರಿ ಮದನ್ಮುಖನಾಗಿ ಮೆರೆಯುತ್ತಿರುವ ದುರುಳ ದುರ್ಯೋಧನ. ಕೇಳು, ನಾನು ಕರೆದು ಆಧರಿಸಿ ಸತ್ಕರಿಸಬೇಕಾಗಿದ್ದ ಈ ಸೌಬಲ ರಾಜ ಶಕುನಿ ಮಾವನನ್ನೇ ಕೆಣಕಿ ಕಠೋರ ಹೃದಯವನ್ನು ವಹಿಸಿದ ಕುರುಕುಲ ಕೀಟವೇ ಕೇಳು. ನಾನು ಸಹ ನಿನ್ನಂತೆ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ
ದುಶ್ಯಾಸನ ಎಂದು ಸಾಮ್ರಾಟನಂತೆ ಮೆರೆಯಬಹುದಾಗಿತ್ತು. ದುರ್ಯೋಧನ ಸಾಮ್ರಾಟನಂತೆ ಮೆರೆಯಬಹುದಾಗಿತ್ತು. ಆದರೆ ಆ ನಿನ್ನ ಕೆಂಗಂಡ ಕಿಚ್ಚಿನಿಂದ ನನ್ನ ಆಸೆ ಆಕಾಂಕ್ಷೆ ಎಲ್ಲವೂ ಗಾಳಿ ಗೋಪುರದಂತೆ ಹಾರಿ ಹೋದವು. ದುರ್ಯೋಧನ ಗಾಳಿ ಗೋಪುರ ಮಿಂಚಿ ಹೋದ ಕಾಲಕ್ಕೆ ಚಿಂತೆ ಇಲ್ಲ, ಚಿಂತಿಸಲಿಲ್ಲ. ಚಿಂತಿಸಿ ಪ್ರಯೋಜನವಿಲ್ಲ. ಗತಕಾಲ ಸ್ಮರಣೆಯಿಂದ ಭವಿಷ್ಯವ ಅಲಸ್ಯವಾಗುವುದೆಂಬ ಹಿರಿಯರ ಮಾತನ್ನು ಅನುಸರಿಸಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ಮೋಸಗಾರನನ್ನು ದುರ್ಯೋಧನ, ಅದರನ್ನು ನಿನ್ನಂತ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ಆಯುಕ್ತವನ್ನು ಅನುಸರಿಸಿ ಸದಾ ನಿನ್ನ ಸೇವೆಯನ್ನು ಗೈದು ಅಡಿಗಡಿಗೂ ಅಡ್ಡ ದಾರಿಯನ್ನೇ ತೋರಿಸುತ್ತಾ ಬಂದಿರುವೆ. ದುರ್ಯೋಧನ, ಅಡ್ಡ ದಾರಿಯನ್ನೇ ತೋರಿಸುತ್ತಾ ಬಂದಿರುವೆ. ಅಲ್ಲದೆ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನೆಬ್ಬಿಸಿ ದೇವೇಂದ್ರನ ಅಮರಾವತಿ ಎಂದೇ ರಾರಾಜಿಸುತ್ತಿರುವ ಆ ನಿನ್ನ ನವರಥ ಖಚಿತವಾದ ಸಿಂಹಾಸನವನ್ನು ರಕ್ತದ ಮಡಿವಿನಲ್ಲಿ ಮುಳುಗಿಸುವ ತನಕ ಈ ಸೌಬಲ ರಾಜ ಶಕುನಿಗೆ ಎಲ್ಲಿದೆ ಶಾಂತಿ, ವಿಶ್ರಾಂತಿ, ಮನ ಸಂತೃಪ್ತಿ? ಅಳಬೇಡಿ ನನ್ನ ಸಹೋದರರೇ, ಅಳಬೇಡಿ ನನ್ನ ಸಹೋದರರೇ, ಅಳಬೇಡಿ. ಅಳಬೇಡಿರೋ ನನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಿಮಗಾಗಿ. ಸೋದರರೇ, ಅಳಬೇಡಿರೋ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಿಮಗಾಗಿ, ನಿಮಗಾಗಿ. ಸೋದರರೇ, ಅಳಬೇಡಿ. ಸಮಯವ ಸಾಧಿಸಿ ಶತ್ರು ಸಿಯೋಧನದ ಸೋದರರೇ, ಸೋದರರೇ, ಸಮಯವ ಸಾಧಿಸಿ ಶತ್ರು ಸಿಯೋಧನದ ಸೋದರ ಸಹಿತ ಹದ ಮಾಡುವೆ. ಸೋದರ ಸಹಿತ ಹದ ಮಾಡುವೆ. ಅಳಬೇಡಿರೋ ನನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಿಮಗಾಗಿ, ನಿಮಗಾಗಿ. ಸೋದರರೇ,
ಕೆರಳಿಸಿ ಪಾಂಡವರ ಗೌರವ ಯೋಧಾರ ಕೆರಳಿಸಿ ಪಾಂಡವರ ಗೌರವ ಯೋಧಾರ ರಣ ಕಡೆ ಬರವನ್ನು ರಣಗಿಸಲೇ ಸೋದರರೇ ರಣ ಕಡೆ ಬರವನ್ನು ರಣಗಿಸಲೇ ಅಳಬೇಡಿರೋ ನನ್ನ ಹತಭಾಗ ಸೋದರರೇ ಉಳಿದಿರುವೇನೋ ನಿಮಗಾಗಿ ಸೋದರರೇ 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 ಹೊಳಬೇಡಿ ನನ್ನ ಹತಭಾಗ್ಯ ಸೋದರರೇ, ಹೊಳಬೇಡಿ. ದುರ್ಯೋಧನನ 99 ಮಂದಿ ಸಹೋದರ ಚಿನ್ನ ರುಂಡಗಳಿಂದ ನರಕದಲ್ಲಿರುವ ನಿಮಗೆ ನಿರಾಜನವನ್ನು ಮಾಡಿಸು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರಿ ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಮಾಡಿ ಪುತ್ರ ಶೋಕದಿಂದ ದಗದಗಿಸುವಂತೆ ಮಾಡಿ ನಿಮಗಾಗಿ ಒಂದೇ ಒಂದು ನಿಟ್ಟುಸಿರು ಬಿಡುವರಿಲ್ಲದಂತೆ ಮಾಡಿ ನಿನಗೆ ನರಕದ ಮಾರ್ಗವನ್ನೇ ತೋರಿಸುವೆ ದುರ್ಯೋಧನ, ನಿನಗೆ ನರಕದ ಮಾರ್ಗವನ್ನೇ ತೋರಿಸುವೆ. ನಿನಗೆ ನಿನಗಲ್ಲವಯ್ಯ, ನಿನಗೆ ಪರಮ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನಿನ್ನ ಆಗಮನವಾಯಿತು. ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ? ಚಿಂತೆ ಏಕೆ ಗುರುರಾಜ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಚಿಂತೆ ಇಲ್ಲ ಗುರುರಾಜ. ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರವನ್ನು ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನ ಸಹಾಯಕನು ತನ್ನೆರಡು ದೋಲ್ ಬಲಗಳಿಂದ ಇಡೀ ಪಾಂಡವರ ಸೈನ್ಯವನ್ನೇ ಧ್ವಂಸ ಮಾಡಬಲ್ಲೆ. ಆದರೆ ಈ ಜ್ಞಾತಿಹಿಂಸೆ ಸಹಿತ ಕಲಹ ಇದು ಉಚಿತವಾದ ಕಾರ್ಯವೇ ಮಾವ? ದುರ್ಯೋಧನ ಕೃಷ್ಣನ ಕ್ಷತ್ರಿಯ ಜಾತಿಯ ಪರಮ ವೈರಿ, ಅವನ ಮಾತು ಪರಿಗ್ರಹವಲ್ಲ ಬಿಡು. ಆ ಕೃಷ್ಣನು ವಚನಿಗೆ ಬಂದಿರುವನಂತೆ ನಾಳೆ ಪ್ರಾತಃ ಕಾಲ ನಮ್ಮ ರಾಜಸಭೆಯಲ್ಲಿ ಸಂಧಾನವನ್ನು ನಡೆಸುವಂತೆ. ಏನು ಕೃಷ್ಣನ ಹಸ್ತಿನಾವತಿಯಲ್ಲಿ ಹೋಗುತ್ತಮ್ಮ ಸತ್ಕಾರಕ್ಕೆ ಸಿದ್ಧರು. ಸತ್ಕಾರ ಅಗ್ರಜ, ಆ ದರ್ಪಿತನಾದ ಗೋಪಾಲನು ನಮ್ಮ ಸತ್ಕಾರವನ್ನು ಗ್ರಹಿಸುವಂತೆ ಕಾಣುತ್ತಿಲ್ಲ.
ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರನಾದ ಮಿತ್ರನ ಮನೆಯನ್ನು ಆಶ್ರಯಿಸಿರುವನು ಅಣ್ಣ. ಎಷ್ಟೊಂದು ಅವಹೇಳನ ಅಣ್ಣ. ಹೌದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತರ ಪರಾಧೀನನು. ಯುದುರನಂತ ಭಕ್ತರು ಮತ್ತಾರು. ಈ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಹೋಗುತ್ತಮ್ಮ. ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ದುರ್ಯೋಧನ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ. ಕುರುಕುಲವಾಗಿ ನಾಶವಾಗುವ ಕಾಲ ಬಂದಿರುವುದು. ಎಚ್ಚರಿಕೆ. ಕುರುಕುಲವಾಗಿ ನಾಶವಾಗುವ ಕಾಲ ಬಂದಿರುವುದು. ಎಚ್ಚರಿಕೆ. ನನ್ನಯನ ಬಲ್ಲನ ಮರ್ಮ ಅರಿಯಲ ಈ ಪರಿಸ್ಥಿತಿ. ನನ್ನಯನ ಬಲ್ಲನ ಮರ್ಮ ಅರಿಯಲ ಈ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ಒಪ್ಪದು ನನಗೊಪ್ಪದು. ನೋಡಿದೆಯ ಮಾವ, ಮತಗಜಗಳೆಷ್ಟೇ ಇದ್ದರೂ ಈ ಸಿಂಹಕ್ಕೆ ಸರಿಸಾಟಿ ಆಗಬಲ್ಲವೇ? ಮಾವ, ಒಂದೊಂದು ಸಾರಿ ನನ್ನ ಸಮ್ಮನನ್ನು ಸಮಾಧಾನ ಪಡಿಸಲು ನನ್ನಿಂದಲೂ ಸಾಧ್ಯವೆನಿಸುವುದು. ಈಗ ಏನು ಮಾಡುದು ಮಾವ? ಕೃಷ್ಣನ ಸಂಧಾನಕ್ಕೆ ಒಪ್ಪುವುದೇ ಅಥವಾ ಯುದ್ಧಕ್ಕೆ ಸಿದ್ಧವೆಂದು ಪ್ರತಿಭಟಿಸುವುದೇ? ದುರ್ಯೋಧನ, ಕೃಷ್ಣನು ಕ್ಷತ್ರಿಯ ಜಾತಿಯಪ್ಪ ರಾಮವೈ. ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಹಾಗೇನಾದರೂ ಬಂದವನೇ ಆಗಿದ್ದರೆ ಈ ಕೌರವೇಶ್ವರ ಸಾರ್ವಭೌಮನ ವೈಭವದಿದ್ಯವನ್ನು ಸ್ವೀಕರಿಸದೆ ಆ ದಾಸಿ ಪುತ್ರನ ಮುರುಕು ಜೋಪಳಿಯನ್ನು ಆಶ್ರಯಿಸುತ್ತಿದ್ದನೆ. ಆರಂಭದಲ್ಲಿ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ಸಹಿಸುವೆ ದುರ್ಯೋಧನ? ಹೇಗೆ ಸಹಿಸುವೆ? ಮಾವ, ಕೃಷ್ಣನ ನಿನಗಿಷ್ಟೊಂದು ದ್ವೇಷ ಬೇಕೆ? ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪ ಇರಬಹುದು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನೆ ಮಾಡಲೆಂದು ಅವನ ಓಟಿಸಿ ಅವನ ಭಕ್ತಿ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಆತನನ್ನು ಭಗವಂತನೆಂದು ಪೂಜಿಸುವರೋ ಅವರನ್ನೇ ಧ್ವಂಸಗೊಳಿಸುವ. ಏಕೆ? ಶಿಶುಪಾಲ, ಜರಾಸಂಧ ಇವರೆಲ್ಲರೂ ನಿನಗೆ ಎಂತ ಮಿತ್ರರಾಗಿದ್ದರು. ಹೌದಲ್ಲವೇ ಮಾವ? ಅವರನ್ನು ಧ್ವಂಸಗೊಳಿಸಿ ಅರುಳು ಮರುಳು ಮುದುಕನಾದ ಉಗ್ರಸೇನ ನೆಪಮಾದಕ್ಕೆ ಸಿಂಹಾಸನ ಕುಳ್ಳಿರಿಸಿ ತನ್ನ ಸಹೋದರನ ಸುರಪಾನ ಪ್ರಮುಖನಾಗಿ ಮಾಡಿ ವಿಜಯಲಕ್ಷ್ಮಿಯನ್ನು ವಶಪಡಿಸಿದ. ಇಂಥವನಿಗೆ ಮನ್ನಣೆಯೇ ಕೌರವೇಶ್ವರ. ಆ ದಿನ ದ್ವಾರ್ಗೀಕರಿಸಿದೆ. ಆ ನಂದ ಗೋಪಾಲನ ಮಗನ ಬಾಗಿಲಲ್ಲಿ ನಿಂತು ಯುದ್ಧದ ಸಹಾಯವನ್ನು ಬೇಡುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವಾಗಿತ್ತೆ ಮಾವ. ದುರ್ಯೋಧನ, ಅದಕ್ಕೊಂದು ಉದ್ದೇಶವಿತ್ತು. ಏನು ಮಾವ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನಿಗಿಂತಲೂ ಅವನ ವಿಜಯೋನ್ಮತ ಯಾದವ ಸೈನ್ಯವು ಹೆಚ್ಚು ಅವಶ್ಯಕತೆ. ಕೃಷ್ಣನೇನಾದರೂ ಸೈನ್ಯ ಸಮೇತ ನಿನ್ನ ಪಕ್ಷವನ್ನು ವಹಿಸಿದ್ದೆ ಆದರೆ ಕೃಷ್ಣ, ನೀನು ನನಗೆ ಬೇಡ. ನಿನ್ನ ಅಕ್ಷಣಿ ಸೈನ್ಯ ಮಾತ್ರ ನನಗಷ್ಟೇ ಸಾಕು ಎಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು. ಆದರೆ
ಅರ್ಜುನನು ಆ ಸಂಕಟದಿಂದ ನಿನ್ನನ್ನು ಉದ್ಧಾರ ಮಾಡಿದನು. ಕೃಷ್ಣನಿಗೆ ಅರ್ಜುನನ್ನು ವಹಿಸಿ ನೀನು ಯಾದವ ಸೈನ್ಯವನ್ನು ವಶಪಡಿಸಿಕೊಂಡಿದ್ದು ಒಳ್ಳೆಯದೇ ಆಯಿತು. ಯದುಪತಿಯನ್ನು ಯಾದವ ಸೈನ್ಯದಿಂದ ಧ್ವಂಸಗೊಳಿಸುವ ಯೋಗ ಈಗ ನಿನಗೊದಗಿರುವುದು ದುರ್ಯೋಧನ, ನಿನಗೊದಗಿರುವುದು. ಮಾವ, ಕೃಷ್ಣನು ನೀನು ಹೇಳುವಂತಹ ನಯವಂಚಕನಿರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಇದೇನಿದು? ನಮ್ಮ ಸಾರ್ವಭೌಮನು ಆ ಪಾಂಡವರನ್ನು ಪಾಪ ಎನ್ನುತ್ತಿದ್ದಾನಲ್ಲ. ನಾನು ಹೀಗೆ ಬಿಟ್ಟರೆ ಶಾಂತಿ ಸಂಧಾನಕ್ಕೆ ಒಪ್ಪುವನು ಏನೋ. ಇಲ್ಲ ಇಲ್ಲ ದುರ್ಯೋಧನ, ಮಾವ, ಈ ಪಾಪ ಪುಣ್ಯ ದಯೆ ದಾಕ್ಷಿಣ್ಯ ಇವೆಲ್ಲವನ್ನು ಯಾರಿಂದ ಕಲಿತೆ ದುರ್ಯೋಧನ? ಕೃಷ್ಣನನ್ನು ಆ ಪಾಂಡವರಿಂದ ಬೇರೆ ಮಾಡಲಾಗದೆಯ. ಏಕೆ ಮಾವ? ಅವರೆಲ್ಲರೂ ಅವನ ಆಜ್ಞಾಧಾರಕರು ಇರಬಹುದು. ನೀನು ಕೃಷ್ಣನ ಮಾತಿಗೆ ಸಮ್ಮತಿಸಿ ಅವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟಿದ್ದೆ. ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಹೌದಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಅವರಿಗೆ ಈ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅದನ್ನು ಅವರು ಪಡೆಯುವುದರಲ್ಲಿ ಕುರುವೀರರಿಂದ ಅನುಭಕ್ತಳಾದ ಈ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನೆಯಲ್ಲಿಡುವುದು ನಿನಗೆ ಉಚಿತವಲ್ಲ ದುರ್ಯೋಧನ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಹೋರಾಡಿ ವಿಜಯಲಕ್ಷ್ಮಿಯನ್ನು ವಶಪಡಿಸಿಕೊಳ್ಳಲು. ಇದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನಾವೃತ್ತಿ ಏಕೆ? ದೇಹಿ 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 ಎಂದು ಹೇಳಿದೆ ಸೋಮನ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂಜಿ ಕೊಡಲಾರದು ದುರ್ಯೋಧನ. ಅಷ್ಟು ಮಾತ್ರವಲ್ಲ, ಸಂಧಿಯ ನಪದಲ್ಲಿ ಬಾರಿಗೂ ಬಂದು ಬಹಳ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕು. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ದುರ್ಯೋಧನ. ಏನು ಮಾವ ನಿನ್ನ ಸಲಹೆ? ಅದು ಈಗ ಬೇಡ, ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳಿ. ಈಗ ಸಭೆಗೆ ವೇಳೆ ಆಗಿರುವುದು. ನೀನಿನ್ನು ಹೊರಡು ದುರ್ಯೋಧನ, ನೀನಿನ್ನು ಹೊರಡು. ಈ ನಿನ್ನ ಕೃತ್ರಿಮ ಮನೆಯ ಸಿಲುಕಿ ಈ ಕುರು ಸಾಮ್ರಾಜ್ಯವ ರಕ್ತದ ಮನೆಯಲ್ಲಿ ಕೊಂದು ಹೋದರು. ಸಲಹೆ ಹೊರತಾಗಿ ಈ ದುರ್ಯೋಧನ ಯಾವ ಕಾರ್ಯವನ್ನು ಮಾಡಲ್ಲ. ಹೋಗೋಣ, ನಡೆ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಇದು ಶುದ್ಧ ಕ್ಷೇತ್ರ. ಹೌದಪ್ಪ, ಕುರು ಪಾಂಡವರಿಗೆ ಇದು ಶುದ್ಧ ಕ್ಷೇತ್ರ. ಹೌದು.
ದುರ್ಯೋಧನ ಮಗನೇ ನಡೆ! ದುರ್ಯೋಧನ ಆ? ಯಾವ ಅಧಿಕಾರ ಇದೆ ಎಂಬ ಅಂಬಲದಲ್ಲಿ ಮೆರೆಯುತ್ತಿರುವೆಯೋ ನೋಡಿ. ಎಷ್ಟು ದಿನ ಆ ಅಧಿಕಾರ ಇರುವುದು? ಏ ಮೂರ್ಖ, ಅಧಿಕಾರವಂತೆ ಅಧಿಕಾರ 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 ನಿನ್ನದೆಂದು ನೆರೆವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಮೂರ್ಖ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ನೀಚ ನಾನು ನೋಡುವೆ. ದುರ್ಯೋಧನ ಹೌದಾ? ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ. ದುರ್ಯೋಧನ, ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ದಿನ ಕುಲನಾಶ ಗೈವುದಿದೆ ನನ್ನ ಮನದಲ್ಲಿ. ದಿನ ಕುಲನಾಶ ಗೈವುದಿದೆ ನನ್ನ ಮನದಲ್ಲಿ, ದರೆಯಾಳ ಆಸೆ ಇದೆ ನಿನ್ನ ಮನದಲ್ಲಿ. ದರೆಯಾಳು ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ನಾಶ ಮಾಡಬೋಸ ಇದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪ? ಇದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು? ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪು. ಕೌರವ ಅಧಿಕಾರವಂತೆ ಅಧಿಕಾರ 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 ನಿನ್ನದೆಂದು ಉಚ್ಚಿ ಮೆರೆಯುವೆ. ಆ ಭೀಮನಿಗೆ ಬಲಿ ಕೊಟ್ಟು ಈತ ನಾನು ನೋಡುವ. ಚೂರದನ್ನುವ ಹಿಡಿದು ನಿಲ್ಲುವ ವೀರ ಪಾತನು, ಚೂರದನ್ನುವ ಹಿಡಿದು ನಿಲ್ಲುವ ವೀರ ಪಾತನು, ಅನ್ಯಾಯದಿ ಪ್ರಾಣ ಬಿಡುವ ಸೂತ ಕರ್ಣನು ಕಣ, ಅನ್ಯಾಯದಿ ಪ್ರಾಣ ಬಿಡುವ ಸೂತ ಕರ್ಣನು, ಹಿಡಿದದ್ದು ನಿಲ್ಲುವನು ಭೀಮಸೇನನು. ಹಿಡಿದದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ಗುಂಡ ಮುನ್ನ ಕೊಂಡು ಗದೆಯಿಂದ ರುಂಡ ಮುನ್ನ ತುಂಡು ಗೈವನು. ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪ? ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ? ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪು. ಅಧಿಕಾರವಂತೆ ಅಧಿಕಾರ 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 ನಿನ್ನದೆಂದು ಹುಚ್ಚಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ಹೋಗಿ ಗುರುಕುಲದ ರಣಕಲಿ ನೀನಾಗುವೆ ರಣರಂಗದಲ್ಲಿ ನರಬಲಿ. ಏನಂದೆ? ನಿನ್ನ ಸಲಹೆ ಹೊರತಾಗಿ ಎಂದು ಏನೊಂದು ಮಾಡುವುದಿಲ್ಲ ಮಾವ ಎಂದೇ ಅಲ್ಲವೇ? ಏ ಮೂರ್ಖ, ಮಾಡಲು ಬಿಟ್ಟರೆ ತಾನೇ ನೀನು ಮಾಡುವುದು. ಶಕುನಿ ಶಕುನಿ ಎಂಬ ಮೂರಕ್ಷರದ ಅರ್ಥವೇನಾದರೂ ತಿಳಿದಿದೆಯಾ ಮರುಳೆ? ಶ ಎಂದರೆ ಶತ್ರು ತಂಡವಾದ ನಿಮ್ಮನ್ನು, ಕು ಎಂದರೆ ಕುತಂತ್ರವೆಂಬ ವಿಷ ಖಡ್ಗದಿಂದ, ನೀ ಎಂದರೆ ನಿಮ್ಮವರಿಂದಲೇ ನಿನ್ನ ನಿರ್ಮೂಲನೆ ಮಾಡುವುದೇ ಈ ಶಕುನಿಯ ಮತ್ತೊಂದು ಅನುವರ್ತ ನಾಮ. ದುರ್ಯೋಧನ ಕಡುಕನು ಹೇಗೆ ಕುರಿಯನ್ನು ಕೊಬ್ಬಿಸಿ ಕೊಬ್ಬಿಸಿ ಕೊಲ್ಲುವನು, ಹಾಗೆ ನಿನ್ನನ್ನು ಉಬ್ಬಿಸಿ ಕೊನೆಗೊಂದು ದಿನ
ನಿನ್ನ ಕುರುವಂಶವನ್ನು ನಿರ್ಮೂಲನೆ ಮಾಡುವುದಾಗಿ ಶಪಥವನ್ನು ಗೈದಿರುವೆನಾ ಶಪಥವನ್ನು ಗೈದಿರುವೆನಾ ಕುರುವಂಶವನ್ನು ನಿರ್ಮೂಲಗೊಳಿಸಲ ಕುರುವಂಶವನ್ನು ನಿರ್ಮೂಲಗೊಳಿಸಲು ಶಪಥವನ್ನು ಗೈದಿರುವೆನಾ ಎನ್ನನು ಜನನು ಅಂದು ಸರಮನೆಯಲ್ಲಿರಿಸಿ ದಿನಕ್ಕೊಂದು ಹಿಡಿಯನ್ನ ನೀರವರೆಗಿರಿಸಿ ಗೌರವ ಎನ್ನನು ಜನನೊಂದು ಸರಮನೆಯಲ್ಲಿರಿಸಿ ದಿನಕ್ಕೊಂದು ಹಿಡಿಯನ್ನ ನೀರವರೆಗಿರಿಸಿ ಬರಿ ನೋವು ಕೊಳಿಸಿದ ನರಕದೊಳಗವರನ್ನು ಬರಿ ನೋವು ಕೊಳಿಸಿ ದುರ್ಮೂರ್ಖರನ್ನು ನರದಿ ಮರಣಗೊಳಿಸುವುದರಲ್ಲಿ ದುರ್ಮೂರ್ಖರನ್ನು ರಣದಿ ಮರಣಗೊಳಿಸುವುದರ ಸಮಯವನ್ನು ಗೈದಿರುವಿನ ಕುರುವಂಶವನ್ನು ನಿರ್ಮೂಲಗೊಳಿಸಲು ಕುರುವಂಶವನ್ನು ನಿರ್ಮೂಲಗೊಳಿಸಲು ಸಮಯವನ್ನು ಗೈದಿರುವಿನ ಅಡ್ಡ ಆಸರಿ ತೊಳಿದ ವಿಷ ಸರ್ಪದಂತೆ ಕುಚ್ಚಿಕೊಳ್ಳುವನವರ ರಣಾಗಿನಂತೆ ಅಡ್ಡ ಆಸರಿ ತೊಳಿದ ವಿಷ ಸರ್ಪದಂತೆ ಕುಚ್ಚಿಕೊಳ್ಳುವನವರ ವಂಚನೆಯ ಪ್ರಾಣಿ ಗುಂಡೆದಂತೆ ಸಂಚಿನ ಕುರುಡ ಕುಸಿದೋಗುವಂತೆ ಸಂಚಿನ ಕುರುಡ ಕುಸಿದೋಗುವಂತೆ ಶಪಥವನ್ನು ಗೈದಿರುವೆನಾ ಕುರುವಂಶವನ್ನು ನಿರ್ಮೂಲಗೊಳಿಸಲು ಕುರುವಂಶವನ್ನು ನಿರ್ಮೂಲಗೊಳಿಸಲು ಶಪಥವನ್ನು ಗೈದಿರುವೆನಾ ಶಪಥವನ್ನು ಗೈದಿರುವೆನಾ ದುರ್ಯೋಧನ ಬೋರ್ಗರಿಯುವ ಬಿರುಗಾಳಿಗೆ ಕಾರು ಮೋಡವನ್ನೇ ಬಿಸಿ ದೇಶಾಜ್ಞೆ ಮಿಂಚಿನಂತೆ ಪ್ರಜ್ವಲಿಸಿ ಗುಡುಗು ಸಿಡಿಲುಗಳ ಆರ್ಭಟಕ್ಕೆ ಈ ದರೆ ಬಿಗಿಯುವಂತೆ ಮಾಡಿ ಆ ನಿನ್ನ ಕುರುವಂಶವೇ ಈ ಶಕುನಿಯ ಕುತಂತ್ರ ವಿಷದ ಮಳೆಗೆ ಸಿಕ್ಕಿ ಕೊಚ್ಚಿ ಹೋಗಲಿ ಆಗ ಈ ಶಕುನಿಗೆ ಆನಂದ ಪರಮಾನಂದ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದ ಸಂಗ್ರಾಮ ಕುರುಕುಲ ವಂಶವೇ ನಿರ್ನಾಮ ಕುರುಕ್ಷೇತ್ರದ ಸಂಗ್ರಾಮ ಕುರುಕುಲ ವಂಶವೇ ನಿರ್ನಾಮ ಪಾಂಡವರಿಗೆ ಜಯವೋ ಕೌರವಗ ಜಯವೋ ಪಾಂಡವರಿಗೆ ಜಯವೋ ಕೌರವಗ ಜಯವೋ ಕೌರವ ಆನಂದ ಈ ಶಕುನಿಗೆ ಪರಮಾನಂದ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರ ಕೇಡಿನ ಸರ್ಪದ ಸರಸವನಾಡು ಬಯಸುವೆಯ ಪ್ರಿಯೋದರ ಕೇಡಿನ ಸರ್ಪದ ಗೆರಲಿ ಸರಸವನಾಡಲು ಬಯಸು ನಿನ್ನ ವಿನಾಶಕ್ಕೆ ನಾದಿಯ ಹಾಡಿ ನಿನ್ನ ವಿನಾಶಕ್ಕೆ ನಾದಿಯ ನಾಡಿ ಆನಂದವನ ಒಂದುವೇ ಗೌರವ ಆನಂದ ಈ ಶಕುನಿಗೆ ಪರಮಾನಂದ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಕೌರವ ಕುರಿಯನ್ನು ಕೊಪ್ಪಿಸುವೆ ಆ
ಕುರಿಯನ್ನು ರಣದಲ್ಲಿ ಬಂದು ಕೊಡುವೆಯಾ? ಗೌರವ ಕುರಿಯನ್ನು ಕೊಡುತ್ತಿದೆ, ಆ ಕುರಿಯನ್ನು ರಣದಲ್ಲಿ ದರ್ಪಣ ನೀಡುವೆ ಸೋದರರೇ. ದರ್ಪಣ ನೀಡುವೆ ಸೋದರರೇ, ಆನಂದವಾಗಿ ಹೊಂದುವೆ. ಗೌರವ ಆನಂದ ಆನಂದ ಈ ಚಕುನಿಗೆ ಪರಮ ಆನಂದ. ಹೌದು. ಕೃಷ್ಣದೇವಾಯ ನಮಃ. ಓಂ ವಾಸುದೇವಾಯ ನಮಃ. ಓಂ ಅಜ್ಜನಾಯ ನಮಃ. ಓಂ ಗಿರಿಧರಾಯ ನಮಃ. ಓಂ ಶ್ರೀ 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 ಕೃಷ್ಣಾಯ ನಮಃ. ವಾಸುದೇವಾ ಪರಮಾತ್ಮ ವಾಸುದೇವ. ವಸುದೇವ ಸುತನೇ ಏ ಮುಕುಂದ. ವಸುದೇವ ಸುತನೇ ಏ ಮುಕುಂದ. ನಿನ್ನ ನಾಮವನೇ ಓದು ಮನಕಾನಂದ. ಪರಮಾತ್ಮ ವಾಸುದೇವ ನಿನ್ನ ನಾಮವನೇ ಓದು ಮನಕಾನಂದ. ವಸುದೇವ ಸುತನೇ ಏ ಮುಕುಂದ. ದೇವಕಿ ಸುತನೇ ಕೃಷ್ಣ. ಪರಮಾತ್ಮ ದೇವಕಿ ಸುತನೇ ದುಷ್ಟ ವಿನಾಶ. ದೇವಕಿ ಸುತನೇ ದುಷ್ಟ ವಿನಾಶ. ಅಖಿಲಾಂಡೇಶ್ವರ ಆನಂದ ರೂಪ. ಅಖಿಲಾಂಡೇಶ್ವರ ಆನಂದ ರೂಪ. ದಾಸ ದಾಸರೊಳು ಮುಕ್ತಿ ಪ್ರದಾತ. ದಾಸ ದಾಸರೊಳು ಮುಕ್ತಿ ಪ್ರದಾತ. ವಸುದೇವ ಸುತನೇ ಏ ಮುಕುಂದ. ನಿನ್ನ ನಾಮವನೇ ಓದು ಮನಕಾನಂದ. ನಿನ್ನ ನಾಮವನೇ ಓದು ಮನಕಾನಂದ. ವಸುದೇವ ಸುತನೇ ಏ ಮುಕುಂದ. ನಾರಾಯಣ ನರಸಿಂಹವತಾರನೆ ಮುರಹರಿ ಮಾಧವನೇ. ಪ್ರಹ್ಲಾದನ ಮರೆ ಕೇಳಿದಾಕ್ಷಣ ಅವಯವನಿದ್ದವನೇ. ನಾರಾಯಣ ನರಸಿಂಹವತಾರನೆ ಮುರಹರಿ ಮಾಧವನೇ. ಪ್ರಹ್ಲಾದನ
ಮೊರೆ ಕೇಳಿದ ಕ್ಷಣ ಅಭಯವನಿತ್ತವನೇ ಮಾತೆ ಸಹೋದರ ಮಾವ ಕಂಸನ ನಾಶವ ಗೈದವನೇ ಮಾತೆ ಸಹೋದರ ಮಾವ ಕಂಸನ ನಾಶವ ಗೈದವನೇ ವಿನಾಶವ ಗೈದವನೇ ಶಿಶುಪಾಲ ದಾನವರ ಲೀಲ ಮಾತ್ರದಿ ದಾನವ ಕಳೆದವನೇ ಶಿಶುಪಾಲ ದಾನವರ ಲೀಲ ಮಾತ್ರದಿ ದಾನವ ಕಳೆದವನೇ ವಸುದೇವ ಸುತನೇ ಏ ಮುಕುಂದ ನಿನ್ನ ನಾಮವಾನೇ ನೆವುದು ಮನಕಾನಂದ ನಿನ್ನ ನಾಮವಾನೇ ನೆವುದು ಮನಕಾನಂದ ವಸುದೇವ ಸುತನೇ ಏ ಮುಕುಂದ. ಪರಮಾತ್ಮ, ನಾನು ಮಾಡಿದ ಕರ್ಮಫಲವು ವಿಶೇಷವಾಗಿರುವುದು. ಎಂದಿಗೆ ಪರಮ ಪುರುಷನು ಅಭಯ ಹಸ್ತವನ್ನು ನನ್ನ ಮಸ್ತಕದ ಮೇಲೆ ಇರಿಸುವನು. ಯಾವ ದಾತನು ಸಕಲ ಜೀವಿಗಳಿಗೂ ಆಧಾರನು ಅಲ್ಲದೆ ಸಮಸ್ತಕ್ಕೂ ಕರ್ತನು. ಯಾವ ಮಹಿಮಾಪುರುಷನು ನೋಡಲು ಯೋಗಿಗಳು ಹಗಲಿರಲು ತಪಸ್ಸನ್ನು ಆಚರಿಸಿ ಬಳಲುತ್ತಿರುವರು. ಅಲ್ಲದೆ ಸಹಸ್ರಾರು ವರ್ಷ ಜಡಶಿಲೆಯಾಗಿ ಬಿದ್ದಿದ್ದ ಅಹಲೆ ಶಾಪವು ಯಾವ ಪಾದಪಕ್ಷದಿಂದ ವಿಮೋಚನವಾಯಿತು. ಅಂತಹ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೆ. ದೇವಕಿ ಸುತನೇ ಕೃಷ್ಣ ದೇವಕಿ ಸುತನೇ ದುಷ್ಟ ವಿನಾಶ ದೇವಕಿ ಸುತನೇ ದುಷ್ಟ ವಿನಾಶ ಅಖಿಲಾಂಡೇಶ್ವರ ಆನಂದ ರೂಪ ಅಖಿಲಾಂಡೇಶ್ವರ ಆನಂದ ರೂಪ ದಾಸದಾಸರುಳು ಮುಕ್ತಿ ಪ್ರದಾತ ದಾಸದಾಸರುಳು ಮುಕ್ತಿ ಪ್ರದಾತ ವಸುದೇವ ಸುತನೇ ಹೇ ಮುಕುಂದ ನಿನ್ನ ನಾಮವಾನೇ ನೆವುದು ಮನಕಾನಂದ ನಿನ್ನ ನಾಮವಾನೇ ನೆವುದು ಮನಕಾನಂದ ವಸುದೇವ ಸುತನೇ ಹೇ ಮುಕುಂದ. ಅನೇಕ ಮುನಿಮಾನ್ಯರುಗಳಿಗೆ ಮುಕ್ತಿಯ ನೀಡಿರುವೆ ಆದರೆ ನಾನೇನ ಅನ್ಯಾಯವ ಗೈದಿರುವೆನು ಹರಿಯೇ. ಅನೇಕ ಮುನಿಮಾನ್ಯರುಗಳಿಗೆ ಮುಕ್ತಿಯ ನೀಡಿರುವೆ ಆದರೆ ನಾನೇನ ಅನ್ಯಾಯವ ಗೈದಿರುವೆನು ಹರಿಯೇ. ನಾನೇನಂತಹ ಪ್ರಹ್ಲಾದನಲ್ಲ ಕೇವಲ ಮಾನವನೋ ತಾನೇ. ನಾನೇನಂತಹ ಪ್ರಹ್ಲಾದನಲ್ಲ ಕೇವಲ ಮಾನವನೋ ಅವರಿಗೆ ತಂತ ಮೋಕ್ಷದ ಪದವಿಯ ನಾನು ಬೇಡಲಲ್ಲೇ. ಅವರಿಗೆ ತಂದ ಮೋಕ್ಷದ ಪದವಿಯ ನಾನು ಬೇಡಲಲ್ಲೇ. ವಸುದೇವ ಸುತನೇ ಹೇ ಮುಕುಂದ ನಿನ್ನ ನಾಮವಾನೇ ನೆವುದು ಮನಕಾನಂದ ನಿನ್ನ ನಾಮವಾನೇ ನೆವುದು ಮನಕಾನಂದ ವಸುದೇವ ಸುತನೇ ಹೇ ಮುಕುಂದ. ಹೇ ಮುಕುಂದ ಹೇ ಮುಕುಂದ. ಪರಮಾತ್ಮ, ನಿನ್ನ ಮಂಗಳ ಸ್ವರೂಪವನ್ನು ಅರಿತು ನಿನ್ನ ಸಿದ್ಧಿಯನ್ನು ಪಡೆಯುವ ತನಕ ಈ ಗೋಮಾತೆಯ ಕ್ಷೀರದಿಂದಲೇ ನನ್ನ ಜೀವವನ್ನು ಕಾಯ್ದಿರಿಸಿಕೊಳ್ಳುವೆನು.
ಇದೋ ನಿನಗೆ ಅರ್ಪಿತವಾಗಲಿ. ಓಂ ಕೃಷ್ಣಾರ್ಪಣಮಸ್ತು, ಓಂ ಕೃಷ್ಣಾರ್ಪಣಮಸ್ತು, ಓಂ ಕೃಷ್ಣಾರ್ಪಣಮಸ್ತು. ಕೃಷ್ಣ ಮಧುಸೂದನ ಮುರಾರಿ ದೇವಾ ದೇವಾ ಕೃಷ್ಣ ಮರೆ ಕೇಳಿ ನೀ ಬಾರಯ್ಯ ಮುರಾರಿ ಭಕ್ತರ ಮರೆಯಾಲಿಸಿ ಚೌರಿ. ಮರೆ ಕೇಳಿ ನೀ ಬಾರಯ್ಯ ಮುರಾರಿ ಭಕ್ತರ ಮರೆಯಾಲಿಸಿ ಚೌರಿ. ಮರೆ ಕೇಳಿ ನೀ ಬಾರಯ್ಯ ರುಕ್ಮಿಣಿ ಲೋಲಾ ವಾರಿ ಜಮಾಲ. ರುಕ್ಮಿಣಿ ಲೋಲಾ ವಾರಿ ಜಮಾಲ ವರಗುಣ ಚೀಲ ವಸುದೇವ ಬಾಲ. ವರಗುಣ ಚೀಲ ವಸುದೇವ ಬಾಲ ಬಣ್ಣಿಸಲಗುದೆ ನಿನ್ನಯ ಲೀಲಾ. ಕೃಷ್ಣ ದೇವಾ ಬಣ್ಣಿಸಲಗುದೆ ನಿನ್ನಯ ಲೀಲಾ. ಬಣ್ಣಿಸಲಗುದೆ ನಿನ್ನಯ ಲೀಲಾ. ನೀರಜಲೋಚನ ದರ್ಶನ ತಾರಯ್ಯ. ನೀರಜಲೋಚನ ದರ್ಶನ ತಾರೆ. ಮರೆ ಕೇಳಿ ನೀ ಬಾರಯ್ಯ ಮುರಾರಿ ಭಕ್ತರ ಮರೆಯಾಲಿಸಿ ಚೌರಿ. ಮರೆ ಕೇಳಿ ನೀ ಬಾರಯ್ಯ, ಮರೆ ಕೇಳಿ ನೀ ಬಾರಯ್ಯ ಭಕ್ತರ ಮೊರೆ ಕೇಳಿ ನೀ ಬಾರಯ್ಯ. ಕುಶಲವೇ ಭಕ್ತವರಣ್ಯ. ಪರಮಾತ್ಮ, ಈ ದೀನನ ಮೊರೆ ಆಲಿಸಿ ಓಡೋಡಿ ಬಂದೆಯಾ ದೇವ. ಇದರ ಪರಮಾತ್ಮ, ಪ್ರಥಮ ವಂದನವಯ್ಯ ಪರಮ ಪುರುಷ. ಪರಮಾತ್ಮ, ಇದರ ಶತವಂದನವಯ್ಯ ಶತಪತ್ರಗಳ ನೇತ್ರ ಕೃಷ್ಣ. ಸಹಸ್ರ ವಂದನವಯ್ಯ ಸರಚಿಜಾಕ್ಷ. ಲಕ್ಷ ವಂದನವಯ್ಯ ಲಕ್ಷ್ಮೀ ರಮಣ. ಕೋಟಿ ವಂದನವಯ್ಯ ಕೋವಿದರ ರಸ ಕೃಷ್ಣ.
ಗೋವಿಂದ ಅಚ್ಯುತಾನಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ ಪರಮಾತ್ಮ ವಿದುರ ಬೆಳಗಿದೆಯ ಮನ ಮಂದಿರದಿ ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರ ಮನದಿ ಪರಮಾತ್ಮ ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಬಾಲಕಡಲೋಳು ಲೀಲೆಯಿಂದ ಲೋಲಲೋಚನೆ ನೀ ಬಂದೆಯ ಪರಮಾತ್ಮ ಬಾಲಕಡಲೋಳು ಲೀಲೆಯಿಂದ ಲೋಲಲೋಚನೆ ನೀ ಬಂದೆಯ ಕೊಡು ಶಿಲೆಯಾದಾಗಿ ಜಗನ ಕಡೆ ನೋರಿಯೇ ಪರಮಾತ್ಮ ಕಡು ಶಿಲೆಯಾದಾಗಿ ಜಗನ ಕಡೆ ನೋರಿಯೇ ಭವ್ಯ ಮೂರ್ತಿಯ ಮಾಡಿದೆಯ ಪರಮಾತ್ಮ ವಿದುರ ಭವ್ಯ ಮೂರ್ತಿಯ ಮಾಡಿದೆಯ ಕರುಳನ್ನು ಧರಿಸಿದೆಯ ವಿದುರ ತರಳ ಮೊರೆ ಕೇಳಿ ದುರುಳ ಹಿರಂಜನ ಕರುಳನ್ನು ಧರಿಸಿದೆಯ ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಮಕರಿಯ ಚೆರೆಯನ್ನು ಬಿಡಿಸಿದೆಯ ಪರಮಾತ್ಮ ವಿದುರ ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಮಕರಿಯ ಚೆರೆಯನ್ನು ಬಿಡಿಸಿದೆಯ ಹರಿಯನಂತ ಗುಣ ರೂಪನೆ ನಿನ್ನ ಹರಿಯನಂತ ಗುಣ ರೂಪನೆ ನಿನ್ನ ಚರಣವನ್ನು ಮನದೊಳಗೆ ಭಜಿಸುತ್ತಲಿ ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ ವಿದುರ ನಿನ್ನ ಕೊಂಡಾಟವು ಹಾಗಿರಲ್ಲ. ನಾನು ಮಾರ್ಗಾಸದಿಂದ ಬಹಳ ದಣಿದು ಬಂದಿರುವನು. ಮೊದಲು ನನಗೆ ಏನಾದರೂ ಆಹಾರವನ್ನು ಕೊಡು ವಿದುರ. ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪರಿಪಾಲಿಸಲು ತಮಗೆ ಅಣುಸ್ವರೂಪಿಯಾದ ನಾನೇನು ಕೊಡಬಲ್ಲೆನು ಅಲ್ಲದೆ ನನ್ನೇನು ಪರೀಕ್ಷಿತೆಯ ಪರಂದಾಮ ವಿದುರ ನಾನೇನೋ ಒಂದು ಕಾರ್ಯಾರ್ಥವಾಗಿ ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವ ಮಾರ್ಗದಲ್ಲಿ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ನನ್ನನ್ನು ಇಲ್ಲಿಗೆ ಸೆಳೆದು ತಂದಿತು. ನೀನೇನು ಸಾಮಾನ್ಯನೇ ವಿದುರ. ವಿದುರ ಪರಮಾತ್ಮ ವಿದುರ ಪರಮಾತ್ಮ ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ ವಿದುರ ಪರಮಾತ್ಮ ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ ವಿಧುರ ನಿನ್ನೆ ಗುಣಸಾಗರ ನುಡಿ ಅಮೃತಮಯ ಭಕ್ತಿಯು ಜಗದಿ ಅಪಾರ ನಿನ್ನ ಕೀರ್ತಿಗಿದುವೆ ಆಧಾರ ವಿದುರ ವಿದುರ ಪರಮಾತ್ಮ ವಿದುರ ಪರಮಾತ್ಮ ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣಗಂಭೀರ ವಿದುರ ಪರಮಾತ್ಮ ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣಗಂಭೀರ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ವಿದುರ
ವಿದುರ ನಿನ್ನಯ ಗುಣಕ್ಕೆ ಸಮರಿಹರೇ ನರೆಯನು ನಿನಗೆ ಇರುವರೆ ವಿದುರ ನಿನ್ನಯ ಗುಣಕ್ಕೆ ಸಮರಿಹರೇ ಇದನರಿಯದೆ ಪಾಮರನಂತೆ ವಿದುರ ಇದನರಿಯದೆ ಪಾಮರನಂತೆ ವಿದುರ ನಿನ್ನೆ ಗುಣಸಾಗರ ನುಡಿ ಅಮೃತಮಯ ಮಧುರ ಭಕ್ತಿಯು ಜಗದಿ ಅಪಾರ ನಿನ್ನ ಕೀರ್ತಿಗಿದುವೆ ಆಧಾರ ವಿದುರ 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 ಸರ್ವದಾ ನನ್ನನ್ನೇ ಧ್ಯಾನ ಮಾಡುತ್ತಾ 40 ವರ್ಷಗಳಿಂದ ಈ ಪರ್ಣ ಕುಟೀರದಲ್ಲಿ ವಾಸಿಸುತ್ತಾ ಕಾಮ ಕ್ರೋಧಾದಿಗಳಿಗೆ ಹೆಡೆ ಕೊಡದೆ ಆಹಾರ ಪದಾರ್ಥಗಳನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನೇನು ಹರಿದವೆಂದು ಭಾವಿಸಿದೆಯಾ? ಅದು ಹಾಗಿರಲಿ. ನಾನು ಮಾರ್ಗಾಸದಿಂದ ಬಹಳ ದಣಿದು ಬಂದಿರು. ಮೊದಲು ನನಗೇನಾದರೂ ಆಹಾರವನ್ನು ಕೊಡುವುದರ ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿಲ್ಲವಲ್ಲ ದೇವ. ಏನು ಹೇಳಿದೆವಿರದ? ಗೋಮಾತೆಯ ಕ್ಷೀರವೇ ನನಗೆ ಅತ್ಯಂತ ಪ್ರಿಯವಾದ ಆಹಾರವೇ. ಹಿಂದೆ ಕುಚೇಲನು ಪ್ರೀತಿಯಿಂದ ತಂದಿದ್ದ ಒಂದು ಇಡೀ ಅವಲಕ್ಕಿ ಸಾರವು ಇನ್ನೂ ನನ್ನ ಜ್ಞಾಪಕದಲ್ಲಿರುವುದು. ನಾನು ರಾಮಾವತಾರದಲ್ಲಿದ್ದಾಗ ಶಬರಿಯು ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹೆಲಚೆ ಹಣ್ಣಿನ ರುಚಿಯೂ ಸಹ ನನ್ನ ನಾಲಿಗೆಯು ಈಗಲೂ ಸವಿದಂತಿಹದು. ಅಂತಹ ಆಹಾರವನ್ನು ಬಹಳ ದಿನಗಳಿಂದಲೂ ಹುಡುಕುತ್ತಿದ್ದೇನೆ. ಆದರೆ ನಿನ್ನಲ್ಲಿರುವ ಗೋಮಾತೆಯ ಕ್ಷೀರವು ಅವೆಲ್ಲಕ್ಕಿಂತ ಅತ್ಯುತ್ತಮವಾದುದು. ಎಲ್ಲಿ ಅದನ್ನೇ ತೆಗೆದುಕೊಂಡು ಬಾ ವಿದುರ. ವಿದುರ, ಪರಮಾತ್ಮ, ಏಕೆ ಏನಾಯಿತು? ತವಕ ಪಡುತ್ತಿರುವೆ ಅಲ್ಲ? ಪರಮಾತ್ಮ, ಇದ್ದ ಕ್ಷೀರವನ್ನು ತಮಗರ್ಪಿಸಿ ಪ್ರಸಾದ ರೂಪದಲ್ಲಿ ನಾನೇ ಪಾನ ಮಾಡಿಬಿಟ್ಟೆ ದೇವ, ಪಾನ ಮಾಡಿಬಿಟ್ಟೆ. ಏನು ಹೇಳಿದೆ ವಿದುರ? ನನಗರ್ಪಿಸಿದೆ? ಹೌದು ಪರಮಾತ್ಮ. ನನಗರ್ಪಿತ ಎಂದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷವು ಇರಲೇಬೇಕು. ಎಲ್ಲಿ ತೆಗೆದುಕೊಂಡು ಬಾ ವಿದುರ. ಅಯ್ಯೋ ದೈವವೇ, ನೋಡಿದೆ ವಿದುರ, ಪಾತ್ರೆ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆ ಅಲ್ಲ. ನೀನೆಂತಹ ಸುಳ್ಳುಗಾರನಯ್ಯ. ಪರಮಾತ್ಮ, ಅದರಿಂದ ತಮ್ಮ ತುದಿ ನಾಲಿಗೆಯು ನೆನೆಯುವಂತಿಲ್ಲವಲ್ಲ ದೇವ. ಏಕೆ ನೆನೆಯುವುದಿಲ್ಲ ವಿದುರ? ನೋಡುತ್ತಿರೋ ನೋಡಿದ್ದೇವೆ. ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರಸಾಗರವನ್ನೇ ಇಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯ ವಿದುರ. ಮತ್ತ ನೋಡು, ನೀನು ಕೊಟ್ಟ ಕ್ಷೀರದಿಂದ ನಾನು ಸಹ ಸಂತೃಪ್ತನಾಗಿ ನಿನ್ನ ಮನೆಯ ಬಾಗಿಲಲ್ಲಿ ಕ್ಷೀರಸಾಗರವೇ ಹುಕ್ಕಿ ಹರಿಯುತ್ತಿರುವುದು. ಅತ್ತ ನೋಡು ವಿದುರ. ಆಶ್ಚರ್ಯ, ಪರಮಾಶ್ಚರ್ಯ. ಧನ್ಯನಾದ ಪರಮಾತ್ಮ, ಧನ್ಯ. ಬ್ರಹ್ಮಾಂಡದಿ ಭುವಿಯೋಳ್ ಭಕ್ತ ಪರಿಪಾಲಿತಂ ವಿದುರ, ಸಪ್ತಾದಿ ಮುನಿ ವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ. ಪರಮಾತ್ಮ, ವಿದುರ, ಸಾಗರಾಶಯನ ಚಿರಸಾಗರ
ಪರಮಾತ್ಮ ಪಾಮರನೊಳ್ಳು ನೀ ಕರುಣೆಯ ತೋರಿ ತಾಮಸ ನೀಗಿದ ದಾಮೋದರ ಪರಮಾತ್ಮ ತಾಮಸ ನೀಗಿದ ದಾಮೋದರ ಸಾಗರ ಜಯನ ಶಿರ ಸಾಗರ ಜಯನ ವಾರಿ ಜನಾಭನೆ ಶ್ರೀಹರಿ ಎಲ್ಲ ಭಕ್ತಾರ ಪೊರೆಯುವ ಹರಿ ಪರಮಾತ್ಮ ವಾರಿ ಜನಾಭನೆ ಶ್ರೀಹರಿ ಎಲ್ಲ ಭಕ್ತಾರ ಪೊರೆಯುವ ಹರಿ ಪೂರದನವರ ದಮನವ ಮಾಡಿದ ಪರಮಾತ್ಮ ಕ್ರೂರದನವರ ದಮನವ ಮಾಡಿ ಶ್ರೀ ಸತ್ಯ ಸುಂದರ ನಾರಾಯಣ ಶ್ರೀ ಸತ್ಯ ಸುಂದರ ನಾರಾಯಣ ಸಾಗರ ಜಯನ ಶಿರ ಸಾಗರ ಜಯನ ಸಾಗರ ಜಯನ ಶಿರ ಸಾಗರ ಜಯನ ಪರಮಾತ್ಮ ವಿದುರ ಭಕ್ತರಾದ ಪಾಂಡವರಿಗೋಸ್ಕರ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಒಂದು ಬಿರುದನ್ನು ದಯಪಾಲಿಸಿದೆ. ಪಾಂಡವರನ್ನು ರಕ್ಷಿಸುವ ಕಾಪಾಡುವ ಇನ್ನೂ ತಂದಿ ವಿದುರ ಪರಮಾತ್ಮ ಬಿಡಲಾರೆ ಕೇಳು ವಿದುರ ಧರ್ಮವ ಅದಗೆಡಿಸುವರನು ಸದೆ ಬಡಿಯದೇನ ಬಿಡಲಾರೆ ಕೇಳು ವಿದುರ ಹೃದಯ ಸುತರು ಸಂತಾರ್ಪಗೊಳಿಹರು ವಿದುರ ಹೃದಯ ಸುತರು ಸಂತಾರ್ಪಗೊಳಿಹರು ಅತಿವತ ಈಟರು ಕುರುನಲ್ಲರರು ವಿದುರ ಅತಿವತ ಈಟರು ಕುರುನಲ್ಲರರು ಸತ್ಯವಂತರಿಗಿದು ಸ್ಥಿರವಲ್ಲವೇಕೆ ಸತ್ಯವಂತರಿಗಿದು ಸ್ಥಿರವಲ್ಲವೇಕೆ ಕುಟಿಲ ಮಾತಿಗಳಿಗೆ ಶುಭವಿಹುದೇ ಕುಟಿಲ ಮಾತಿಗಳಿಗೆ ಶುಭವಿಹುದೇ ಬಿಡಲಾರೆ ಕೇಳು ವಿದುರ ಧರ್ಮವ ಅದಗೆಡಿಸುವರನು ಸದೆ ಬಡಿಯದೇನ ಬಿಡಲಾರೆ ಕೇಳು ವಿದುರ ಕಾಲೆಂದುಗಳು ಧರ್ಮದಿಂದರವ ಕೊರಕುಲವನ ದರ್ಶನಿಸುವುದೇ ಎಂದುಗಳು ಧರ್ಮದಿಂದರವ ಕೊರಕುಲವನ ದರ್ಶನಿಸುವುದೇ ಜಗಕ್ಕೆ ಜಯ ಕರೆಯು ಬಲಕ ಜಂಬೂಕ ಕದಳದಲ್ಲಿ ಜಯ ಗಳಿಸುವುದೇ ಜಗಕ್ಕೆ ಜಯ ಕರೆಯು ಬಲಕ ಜಂಬೂಕ ಕದಳದಲ್ಲಿ ಜಯ ಗಳಿಸುವುದೇ ಉಳಿಯುವರೇ ಕೌರವರು ಉಳಿಯುವರೇ ಕೌರವರು ಮಸಾಂತರವರ ದರ್ಪ ಹತಗೈಯಿತ ವಿಧಿಷ್ಠರಿಗೆ ಜಯವಂತಿರಗೊಳಿಪೆ ಬಿಡಲಾರೆ ಕೇಳು ವಿದುರ ಧರ್ಮವ ಅದಗೆಡಿಸುವರನು ಸದೆ ಬಡಿಯದೇನ ಬಿಡಲಾರೆ ಕೇಳು ವಿದುರ ವಿದುರ ಪರಮಾತ್ಮ ನನ್ನ ಸೋದರತ್ತೆ ಆದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ಮಾತುಗಳನ್ನು ಮಾತನಾಡಿಕೊಂಡು ಆ ದುರ್ಯೋಧನ ಆಸ್ಥಾನಕ್ಕೆ ತೆರಳುವನು. ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವೂ ನಡೆಯುವುದು. ನೀನು ಸಹ ನೋಡುವಂತೆ ಭಾವಿದುರ. ಭಕ್ತರಾದ ಪಾಂಡವರಿಗೋಸ್ಕರ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ದಯಪಾಲಿಸಿದೆ. ಪರಮಾತ್ಮ ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು ದೇವ. ಜಗದ
ಹಾಡಿಸಿ ಕೊನೆಸಿ ಮಾಯೆಯ ಕವಿಸಿ ಹಾಡಿಸಿ ಕೊನೆಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋಹನ ರೂಪ ದೇವ ಜಗದ ನಿನ್ನ ಬಲ್ಲವರಿಲ್ಲ ಜಗದ ಬಲ್ಲವರಿಲ್ಲ ಜಗವತೀವರು ಕ್ರಾಂತಿಯ ಮನೋಜರ ಭವನಗೆ ನಿಲೋಕಿತ ಕ್ರಾಂತಿಯ ಮನೋಜರ ಬವರೋಗ ವೈದ್ಯ ಬರಿ ಪಾಲಿಪ ಪರಮಾತ್ಮ ವಿದುರ ಭವರೋಗ ವೈದ್ಯ ನೀ ಬರಿ ಪಾಲಿಪ ಜಗದ ಜೀವನದ ಕರುಣೆ ಹಾಡಿಸಿ ಕೊನೆಸಿ ಮಾಯೆಯ ಕವಿಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋಹನ ರೂಪ ದೇವ ಜಗದ ಜೀವನದ ಜಗದ ಜೀವನದ ತನು ವಿದುರ ಪರಮಾತ್ಮ ಮರೆತಿದ್ದೇನೆ. ನಿನ್ನಲ್ಲಿರುವ ಆ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ. ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಆ ದುರ್ಯೋಧನನ ಆಸ್ಥಾನಕ್ಕೆ ತೆರಳಿದನು. ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವು ನಡೆಯುವುದು, ನೀನು ಸಹ ನೋಡುವೆಯಂತೆ. ಹಾಗೆ ಆಗಲಿ ಪರಮಾತ್ಮ. ಇದರ